ಫ್ರೆಂಡ್ಸ್, ನನಗೆ ಯಾರು ಚಾಲೆಂಜ್ ಮಾಡಿಲ್ಲ, ಬಟ್ ಚಾಲೆಂಜ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಟೇ ಫಿಟ್ ಆಗಿರಿ. ಒನ್, ಟೂ, ತ್ರೀ, ಫೋರ್, ಫೈವ್. ಹಮ್ ಫಿಟ್ ಹೇ ತೋ ಇಂಡಿಯಾ ಫಿಟ್. ವಾಟ್ಸಪ್ ಗೈಸ್, ನಾನು ಸೋಮಶೇಖರ್, ನೀವು ನೋಡ್ತಾ ಇದ್ದೀರಾ ಸೋಮ್ಸ್ ಲಾಗ್. ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಾವೊಂದು ಫಿಟ್ನೆಸ್ ಚಾಲೆಂಜ್ನ ಬಗ್ಗೆ ನೋಡೋಣ. ನೀವೆಲ್ಲ ಕನ್ಫ್ಯೂಸ್ ಆಗ್ತಾ ಇರೋದು ಏನಪ್ಪ, ಜಿಮ್ನಲ್ಲಿ ಎಲ್ಲ ಸ್ಟಾರ್ಗಳು ವಿಡಿಯೋ ನಾವು ಒಂದೇ ಮಾಡ್ತಾ ಇದ್ದಾರೆ. ಚಾಲೆಂಜ್ ಎಕ್ಸೆಪ್ಟೆಡ್, ಚಾಲೆಂಜ್ ಎಕ್ಸೆಪ್ಟೆಡ್. ಹಮ್ ಫಿಟ್ ಇರ್ತೋ ಇಂಡಿಯಾ ಫಿಟ್. ಎಲ್ಲಿಂದ ಈ ಒಂದು ವಿಡಿಯೋ ಬಂತು, ಏನಕ್ಕೆ ಈ ಒಂದು ವಿಡಿಯೋನ ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲ ಸ್ಟಾರ್ಸ್ಗಳಿಂದ ಚಾಲೆಂಜ್ನ ಹಾಕಿ ಈ ಒಂದು ವಿಡಿಯೋ ಮಾಡೋಕ್ಕೆ ಕಾರಣವೇನು, ಮತ್ತು ಮೇನ್ ಆಗಿ ವಿರಾಟ್ ಕೊಹ್ಲಿ ಅವರು PM ಮೋದಿಗೆ ಟಾರ್ಗೆಟ್ ಆಗಿ ಚಾಲೆಂಜ್ನ ಮಾಡೋಕ್ಕೆ ಕಾರಣವೇನು, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ, ವಿಡಿಯೋನ ಹಾಕೊಂಡಿರ್ಗೂ ನೋಡಿ. ಫ್ರೆಂಡ್ಸ್, ನಮ್ಮ ಭಾರತದ ಸ್ಪೋರ್ಟ್ಸ್ ಮಿನಿಸ್ಟರ್ ಆದ ರಾಜೇಂದ್ರ ರಾಥೋರ್ ಅವರು ಒಂದು ವಿಡಿಯೋನ ಟ್ವೀಟ್ ಮಾಡಿದ್ರು. ಈ ಒಂದು ವಿಡಿಯೋ ಮೂಲಕ ಏನೆಲ್ಲ ಹೇಳಿದ್ದಾರೆ ಒಂದು ಸಲ ವಿಡಿಯೋನ ನೋಡಿ. ನಮಸ್ಕಾರ ದೋಸ್ತೋ, ಮೇ ಜಬ್ ಭೀ ಪ್ರಧಾನ ಮಂತ್ರಿ ಜೀ ಕೋ ದೇಖ್ತಾ ಹೂ ತೋ ಉನ್ಸೆ ಪ್ರೇರಿತ ಹೋತಾ ಹೂ. ಏಕ್ ಜಬರ್ದಸ್ತ್ ಊರ್ಜಾ ಹೈ, ದಿನ ರಾತ್ ಕಾಮ್ ಕರ್ತೆ ಹೈ ಔರ್ ವೋ ಚಾಹತೆ ಹೈ ಕಿ ಪೂರಾ ಭಾರತ್ ಫಿಟ್ ಹೋ ಜಾಯೆ. ಅಬ್ ಮೇ ಉನ್ಸೆ ಪ್ರೇರಿತ ಹೋಕರ್ ಅಪ್ನೆ ಕಾಮ್ ಮೇ ಥೋಡಾ ಸಾ ವ್ಯಾಯಾಮ ಶಾಮಿಲ್ ಕರ್ ಲೇತಾ ಹೂ. ಆಪ್ಕೆ ಫಿಟ್ನೆಸ್ ಕಾ ಮಂತ್ರ ಕ್ಯಾ ಹೈ, ಏಕ್ ವಿಡಿಯೋ ಬನಾಯಿಯೇ, ಪಿಕ್ಚರ್ ಖೀಚಿಯೇ ಔರ್ ಸೋಶಲ್ ಮೀಡಿಯಾ ಪೇ ಡಾಲಿಯೇ ತಾಕಿ ಪೂರಾ ದೇಶ್ ಪ್ರೇರಿತ ಹೋ ಜಾಯೆ. ಆಯಿಯೇ ಹಮ್ ಸಬ್ ಮಿಲ್ಕರ್ ಏಕ್ ಫಿಟ್ ಇಂಡಿಯಾ ಬನಾಯೆ. ಹಮ್ ಫಿಟ್ ತೋ ಇಂಡಿಯಾ ಫಿಟ್. ಇನ್ನು ಈ ಒಂದು ಟ್ವೀಟ್ನ ಮುಖಾಂತರ ವಿರಾಟ್ ಕೊಹ್ಲಿ ಮತ್ತು ಅವ್ರ ಜೊತೆ ಬೇರೆಯವರಿಗೆ ಕೂಡ ಒಂದು ಟಾರ್ಗೆಟ್ ಮಾಡಿ ಚಾಲೆಂಜ್ನ ಮಾಡಿದರು. ಈ ಒಂದು ಚಾಲೆಂಜ್ನ ನೋಡಿ ವಿರಾಟ್ ಕೊಹ್ಲಿ ಅವರು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಇವರು ಕೂಡ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಹಲೋ ಸರ್, ಐ ಅಕ್ಸೆಪ್ಟ್ ಯುವರ್ ಚಾಲೆಂಜ್, ಸೊ ಹಿಯರ್ ಇಸ್ ಮೈ ಫೇವರೇಟ್ ಕೋರ್ ವರ್ಕೌಟ್. ಇನ್ನು ವಿರಾಟ್ ಕೊಹ್ಲಿ ಅವರು ಈ ಒಂದು ಟ್ವೀಟ್ನ ಮೂಲಕ ಬೇರೆಯವರಿಗೆ ಕೂಡ ಅಲ್ಲಿಂದ ಟಾರ್ಗೆಟ್ನ ಮಾಡಿ ಚಾಲೆಂಜ್ ಮಾಡಿದ್ದಾರೆ. ಅನುಷ್ಕಾ ಶರ್ಮಾ ಆಗಿರಲಿ, MS ಧೋನಿ ಆಗಿರಲಿ, ಇಷ್ಟೇ ಅಲ್ಲದೆ PM ನರೇಂದ್ರ ಮೋದಿ ಅವರಿಗೆ ಕೂಡ ಟಾರ್ಗೆಟ್ನ ಮಾಡಿದ್ದಾರೆ. ಇಲ್ಲಿಂದ ಮೊಟ್ಟ ಮೊದಲಾಗಿ ಎಕ್ಸೆಪ್ಟ್ ಮಾಡ್ಕೊಂಡಿರೋದು ಅನುಷ್ಕಾ ಶರ್ಮಾ ಅವರು ಕೂಡ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಒಂದ್ಸಲ ಈ ಒಂದು ವಿಡಿಯೋನ ನೋಡಿ. Hey Babs, I accept your fitness challenge and now I'm going to show you all what is my favorite workout and hope that you try it out. ನೆಕ್ಸ್ಟ್ ಇನ್ನೊಂದು ಟ್ವೀಟ್ನ ವಿರಾಟ್ ಕೊಹ್ಲಿ ಅವರ ಟ್ವೀಟ್ಗೆ ಅಲ್ಲಿಂದ ನರೇಂದ್ರ ಮೋದಿ ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಒಂದು ವಿಡಿಯೋನ ಕೂಡ ರಿಲೀಸ್ ಮಾಡ್ತೀವಿ ಅಂತ ಒಂದು ವಿರಾಟ್ ಕೊಹ್ಲಿ ಅವರಿಗೆ ಒಂದು ರೀಟ್ವೀಟ್ನ ಮಾಡಿ ಇಲ್ಲಿಂದ ಅಕ್ಸೆಪ್ಟೆಡ್ ಅಂತ ಒಂದು ಟ್ವೀಟ್ನ ನೀವು ನೋಡ್ಕೋಬೋದು. ಈ ಥರ ಒಂದು ಟ್ವೀಟ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಧೋನಿಯವರ ಒಂದು ವಿಡಿಯೋಗಾಗಿ ಕಾಯಬೇಕಾಗಿದೆ, ಮತ್ತು PM ನರೇಂದ್ರ ಮೋದಿಯವರ ಒಂದು ವಿಡಿಯೋಗಾಗಿ ನಾವಿಲ್ಲಿಂದ ಕಾಯ್ಕೊಂಡು ಯಾವ ಥರ ವಿಡಿಯೋ ಇರುತ್ತೆ ಅಂತ ಒಂದು ನೋಡಬೇಕಾಗಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಕೂಡ ಅಷ್ಟೇ, ಸುದೀಪ್ ಅವರಿಗೆ ಒಂದು ವಿನಯ್ ಅವರು ಟ್ವೀಟ್ ಮಾಡಿದರು. ಆ ಒಂದು ಟ್ವೀಟ್ನಲ್ಲಿ ಚಾಲೆಂಜ್ನ ಮುಖಾಂತರ ಸುದೀಪ್ ಅವರು ಕೂಡ ಹಲವಾರು ಕ್ರಿಯೇಟರ್ಸ್ ಅಥವಾ ಒಂದು ಆ್ಯಕ್ಟರ್ಸ್ಗಳಿಗೆ ಇಲ್ಲಿಂದ ಟ್ವೀಟ್ ಮಾಡಿದರೆ, ಅವರಿಗೆ ಕೂಡ ಚಾಲೆಂಜ್ ಮಾಡಿದರೆ, ಅದರಲ್ಲಿ ಯಶ್ ಕೂಡ ಒಬ್ಬರಾಗಿದ್ದಾರೆ. ಈ ಒಂದು ಎರಡು ಟ್ವೀಟ್ಗಳನ್ನು ನಿಮ್ಮಿಂದ ಆ್ಯಕ್ಚುಲಿ ವಿಡಿಯೋಗಳನ್ನು ನೋಡ್ಕೋಬೋದು. ಹಾಯ್ ವಿನಯ್, ಮೈ ಬ್ರದರ್, ನಿಮ್ಮ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ನಾನು ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಚಾಲೆಂಜ್ ಆ್ಯಂಡ್ ಕೋರ್ ಎಕ್ಸಸೈಸ್ ಮಾಡ್ತೀನಿ ನಾನು. ಐ ಆಲ್ಸೋ ಹ್ಯಾವ್ ಬಿನ್ ಜಿಮ್ಮಿಂಗ್ ಫಾರ್ ಅಬೌಟ್ 1.5 ಅವರ್ಸ್ ನಾನು, ಬಟ್ ಐ ವಿಲ್ ಚಾಲೆಂಜ್ ರಿತೇಶ್ ಪೇಶ್ ದೇಶ್ಮುಖ್, ಮೈ ಬ್ರದರ್ ರಿತೇಶ್, ಚಾಲೆಂಜಿಂಗ್ ಯು ಸಹೇಲ್ ಖಾನ್ ಬಾಯ್, ಐ ಆಮ್ ಚಾಲೆಂಜಿಂಗ್ ಯು ಪ್ರಿಯಾ, ಚಾಲೆಂಜಿಂಗ್ ಯು ಯಶ್, ಚಾಲೆಂಜಿಂಗ್ ಯು ಆ್ಯಂಡ್ ಶಿವಣ್ಣ, ಐ ಆಮ್ ಚಾಲೆಂಜಿಂಗ್ ಯು ವಿತ್ ದಿಸ್ ರೇವಾಶ್. ಹಾಯ್ ಸುದೀಪ್, ನೀವು ನನಗೊಂದು ಚಾಲೆಂಜ್ ಕೊಟ್ಟಿದ್ದೀರಾ, ಥ್ಯಾಂಕ್ ಯು. ನಾವು ಆ್ಯಕ್ಟರ್ಸ್ ಮೋರ್ ಆರ್ ಲೆಸ್ ವರ್ಕೌಟ್ ಮಾಡ್ತಾನೆ ಇರ್ತೀವಿ, ಸೊ ನಮ್ಮ ಫಿಟ್ನೆಸ್ ವರ್ಕೌಟ್ ಮಾಡೋದು ಮಾಮೂಲು. ಸೊ ನನಗೇನು ಯೋಚನೆ ಬಂತು ಅಂದರೆ ಒಂದು ಸಣ್ಣ ಟ್ವಿಸ್ಟ್ ಕೊಡೋಣ ಅಂತ. ಲೈಫಲ್ಲೇ ಫಿಟ್ಟಾಗಿರೋಕ್ಕೆ ಸಾಧ್ಯ ಇಲ್ಲ ಅನ್ನೋಂಗೆ ಕಾಣೋ ನನ್ನ ಒಬ್ಬ ಸ್ನೇಹಿತ ಇದ್ದಾನೆ, ಅವನ ಹೆಸರು ಚೇತನ್ ಉರ್ಫ್ ಚಕ್ಲಿ, ನನ್ನ ಚೈಲ್ಡ್ಹುಡ್ ಬಡ್ಡಿ. ಅವನ ಕೈಲಿ ಇವತ್ತು ನಿಮ್ಮ ಟಾಸ್ಕ್ನ ಮಾಡಿಸ್ತೀನಿ. ಕಮಾನ್ ಚಕ್ಲಿ, ಮಾಡಲೇ. 1, 2, 3, 4, 5, 6. ಆಹಾ, 6 ಮಂತ್ಸಲ್ಲಿ 6 packs ಬಂದ್ಬಿಡುತ್ತೆ. ಓಕೆನಾ ಚಕ್ಲೆ? ಓಕೆ, 3 months. 3 months, ಓಕೆ. ಕಮಾನ್ ಇಂಡಿಯಾ, ಲೆಟ್ಸ್ ಬಿ ಫಿಟ್. ಬರೀ ನಾವು ಫಿಟ್ ಆಗಿರೋದಲ್ಲ,
ನಮ್ಮ ಜೊತೆಲಿರೋ ಸ್ನೇಹಿತರಿಗೂ ಫಿಟ್ ಮಾಡಿ. ಸೊ ಫ್ರೆಂಡ್ಸ್, ಫೈನಲಿ ಇದೊಂದು ನನ್ನ ವೀಡಿಯೋ ಆಗಿದೆ, ವರ್ಕೌಟ್ ವೀಡಿಯೋ ಆಗಿದೆ. ಸ್ಟೇ ಫಿಟ್, ಹಮ್ ಫಿಟ್ ಏತು ಇಂಡಿಯಾ ಫಿಟ್. ನೀವು ಕೂಡ ಒಂದು ವೀಡಿಯೋಗಳನ್ನ ಮಾಡ್ಬೋದು. ವೀಡಿಯೋ ಮಾಡಿ ನನಗೆ ವಾಟ್ಸಪ್ಗೆ ಸೆಂಡ್ ಮಾಡ್ಬೋದು. ವಾಟ್ಸಪ್ ನಂಬರ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಈ ಒಂದು ವೀಡಿಯೋನ ನನಗೆ ಕಳಿಸಿದ್ರೆ ಆ ಒಂದು ವೀಡಿಯೋನ ನೆಕ್ಸ್ಟ್ ನನ್ನ ಒಂದು ಚಾನಲ್ನಲ್ಲಿ ಇದನ್ನ ಸಪ್ರೇಟ್ ಆಗಿ ಒಂದು ವೀಡಿಯೋ ಮಾಡಿ ಇದೇ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಇಂಟ್ರೆಸ್ಟ್ ಇರುತ್ತೆ. ದಯವಿಟ್ಟು ನೀವು ಕೂಡ ಒಂದು ವೀಡಿಯೋನ ಮಾಡಿ, ಸ್ಟೇ ಫಿಟ್ ಇಂಡಿಯಾ ಅಂತ ಒಂದು ವೀಡಿಯೋ ಮಾಡಿ ನನಗೆ ಕೂಡ ಒಂದು ವೀಡಿಯೋನ ಸೆಂಡ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಿ. ನನಗೆ ಅನ್ಸುತ್ತೆ ನಿಮಗೆ ವೀಡಿಯೋ ಇಷ್ಟ ಆಗಿರ್ಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ವೀಡಿಯೋ ತಲುಪೋದು. ನಮ್ಮ ಭಾರತ ಇಲ್ಲಿಂದ ಸ್ಟೇ ಫಿಟ್ ಆಗಿರ್ಬೋದು. ನಾವು ಫಿಟ್ ಇದ್ದಂದ್ರೆ ನಮ್ಮ ಭಾರತ ಫಿಟ್ ಇರುತ್ತೆ. ಫ್ರೆಂಡ್ಸ್, ನನಗೆ ಯಾರು ಚಾಲೆಂಜ್ ಮಾಡಿಲ್ಲ, ಬಟ್ ಚಾಲೆಂಜ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಟೇ ಫಿಟ್ ಆಗಿರಿ. ಒನ್, ಟೂ, ತ್ರೀ, ಫೋರ್, ಫೈವ್. ಹಮ್ ಫಿಟ್ ಏತೋ ಇಂಡಿಯಾ ಫಿಟ್.